ಜೈ ಭೀಮ್ ಅಂಬೇಡ್ಕರ್ ಸಂಘಟನೆಯಿಂದ ರಾಜ್ಯೋಪಾಧ್ಯಕ್ಷ ರಾಜು ಮಾತಾಡ್ತಾ ಇರೋದು. ನಮ್ಮ ಅಣ್ಣವರು ಮನಸ್ಸೋತಿ ಒಬ್ಬ ಚಾಲಕರ ಕಥೆಯಿಂದ ತುಂಬ ಹೆಮ್ಮೆ ಇದೆ ಅಂತ ಯಾರೂ ಒಪ್ಪಲ್ಲ. ಅದನ್ನು ನಮ್ಮ ಅಣ್ಣವರು ಒಪ್ಪಿದ್ದಾರೆ. ಅವ್ರಿಗೋಸ್ಕರ ನಾವು ಧನ್ಯವಾದ ಅಂತ ಅವರು ಒಂದೇ ಮಾತಾಡ್ತಾರೆ. ನಮಗೇನು ತೊಂದರೆ ಏನು ಕೊಟ್ಟಿಲ್ಲ. ಪಾಪ ನಾನು ಬಂದಿದ್ದ ತಕ್ಷಣ ಏನಾಗೈತೆ ಫಸ್ಟು ನಮ್ಮ ಮಿಸ್ಸಸ್ ನೋಡಿ ಎಲ್ಲ ಒಂದು ಇದು ಮಾತಾಡಿ ಪಾಪ ಎಲ್ಲರೂ ಬಂದು ಮಾತಾಡಿ ಏನೂ ಆಗಿಲ್ಲ. ಆಟೋ ಡ್ರೈವರ್ಗೂ ಚೆನ್ನಾಗವ್ರೆ, ನಮ್ಮ ಮಿಸ್ಸಸ್ ಚೆನ್ನಾಗವ್ರೆ. ಏನೋ ಹಾಸ್ಪಿಟ್ಲ್ ಏನೋ ಪರಿಹಾರ ಆಯಿತು ಅಣ್ಣವರೆಲ್ಲ ಇಸ್ಕೊಟ್ಟವ್ರೆ. ಒಟ್ಟಾಗ ಎಲ್ಲ ಚೆನ್ನಾಗಿ ಆಟೋ ಓಡ್ತೀನಿ. ಮುಂದೆ ನಿಮ್ಗೆ ಸೇಫ್ಟಿ ಬೇಕು, ಮುಂದೆ ಹೋಗೋರು ಒಂದು ಸೇಫ್ಟಿ ಬೇಕು. ಗಾಡಿ ಹೋಗಿ ಕೂತಿದ್ರೆ ಚಾಲಕರು ಆಮೇಲೆ ಪ್ಯಾಸೆಂಜರ್ ಇರ್ತಾರಲ್ಲ ಅವ್ರ ಸೇಫ್ಟಿನ ನೋಡಿರಿ, ಅಷ್ಟು ಕೇಳೋಕೆ ನಾನು ಇಷ್ಟ. ಜೈ ಭೀಮ್ ಅಂಬೇಡ್ಕರ್ ಚಾಲಕನಿಂದ ಜೈ ಭೀಮ್ ಅಂಬೇಡ್ಕರ್ ಚಾಲಕನಿಂದ ಜೈ ಭೀಮ್ ಅಂಬೇಡ್ಕರ್ ಸಂಘಟನೆಯಿಂದ ಎಲ್ಲ ಕ್ಲಿಯರ್ ಆಗಿದೆ. ಆಟೋ ಚಾಲಕರು ಸಾತ್ರ ಏಟಾಗಿದೆ ಎಲ್ಲ ಕ್ಲಿಯರ್ ಆಗಿದೆ. ಅವರು ಚಾಲಕರು ಬಂದು ಸೈನ್ ಮಾಡಿಕೊಟ್ಟಿದ್ದಾರೆ. ಗಾಡಿ ರಿಲೀಸ್ ಆಗ್ತಾ ಇದೆ. ಪೊಲೀಸ್ ಸ್ಟೇಷನಲ್ಲಿ ಸ್ವಲ್ಪ ಸಮಸ್ಯೆ ಇತ್ತು, ಅದನ್ನು ಕ್ಲಿಯರ್ ಮಾಡ್ಕೊಡ್ತೀವಿ. ಆಟೋ ಓನರ್ ಬಂದು ರಾಜು ಅಂತ ನಮ್ಮ ಆತ್ಮೀಯರು ಇದ್ದಾರೆ. ಪ್ರತಿಯೊಬ್ಬ ಚಾಲಕರಿಗೂ ಇದೇ ಥರ ಆಗಿ ಕಸ್ಟಮರ್ಗೂ ಒಂದು ರೆಸ್ಪಾನ್ಸ್ ಕೊಡಿ. ನಮ್ಮ ಚಾಲಕರಿಗೂ ರೆಸ್ಪಾನ್ಸ್ ಆಗಲಿ ಅಂತ ಜೈ ಭೀಮ್ ಅಂಬೇಡ್ಕರ್ ಸಂಘಟನೆ ಜೈ ಭೀಮ್. ಎಲ್ಲಾಗಿರೋದು ಅಡ್ರೆಸ್ ಇಲ್ಲೇ ಇದೆ ಸರ್. ನಮಸ್ಕಾರ. ಜೈ ಭೀಮ್ ಅಂಬೇಡ್ಕರ್ ಗೆಳೆಯರ ಬಳಗದಿಂದ ಎಲ್ಲ ಸದಸ್ಯರು ಪದಾಧಿಕಾರಿಗಳು ಎಲ್ಲರೂ ಬಂದಿದ್ದರು. ಇದೇ 2 ದಿನದ ಹಿಂದೆಗಡೆ ನನಗೆ ಗಾಡಿ ಆಕ್ಸಿಡೆಂಟ್ ಆಗಿತ್ತು. ಎಲ್ಲ ಜೈ ಭೀಮ್ ಅಂಬೇಡ್ಕರ್ ಚಾಲಕರ ಸಂಘಟನೆ ಕಡೆಯಿಂದ ಎಲ್ಲರೂ ಬಂದು ನನಗೆ ಹೆಲ್ಪ್ ಮಾಡಿ ಅವರು ಹೆಲ್ಪ್ ಮಾಡಿದ್ದಾರೆ. ಯಲಹಂಕ ಪೊಲೀಸ್ ಸ್ಟೇಷನಲ್ಲಿ ಗಾಡಿ ಸೀಸ್ ಮಾಡಿದರು. ಸಂಘಟನೆ ಕಡೆಯಿಂದ ಎಲ್ಲ ಪದಾಧಿಕಾರಿಗಳು ಬಂದು ನಮಗೆ ಹೆಲ್ಪ್ ಮಾಡಿ ನಮಗೆ ಗಾಡಿ ರಿಲೀಸ್ ಮಾಡಿಕೊಟ್ಟಿದ್ದಾರೆ. ಈ ಚಾಲಕನಿಗೆ ಈ ಥರ ಆಗಿದೆ ನೋಡಿ. ಈ ಚಾಲಕ ತುಂಬ ಬಡವ, ಈ ಥರ ಸಮಸ್ಯೆ ಆಗಿದೆ. ಇದೇ ಚಾಲಕ ಗಾಡಿ ಬಂದು ಅದನ್ನು ತೋರಿಸ್ತೀವಿ. ಗಾಡಿನ ಇಲ್ಲಿದೆ ನೋಡಿ, ಇದೇ ಗಾಡಿ. ಬೈಕವನು ಚಮಕ್ ಕೊಟ್ಟು ಇದೇ ಗಾಡಿ ಬೈಕನ್ನು ಚಮಕ್ ಕೊಟ್ಟು ಸಮಸ್ಯೆ ಆಗಿತ್ತು. ಆ ಚಾಲಕಂದು ಇವತ್ತು ಏನು ಸಮಸ್ಯೆ ಇದೆ ಅದನ್ನು ಕ್ಲಿಯರ್ ಮಾಡಿದ್ದೀವಿ. ಆ ಚಾಲಕನ ಕೈಲಿ ನಿಂತ್ಕೊಳ್ಳೋ ಶಕ್ತಿನೂ ಇಲ್ಲ, ಆದ್ದರಿಂದ ಸಮಸ್ಯೆಯನ್ನು ಕ್ಲಿಯರ್ ಮಾಡಿಕೊಟ್ಟಿದ್ದೀವಿ ಜೈ ಭೀಮ್ ಅಂಬೇಡ್ಕರ್ ಸಂಘಟನೆಯಿಂದ. ಚಾಲಕನ ಕಡೆಯಿಂದ ಇದೇ ಚಾಲಕ ಏನಾರ ಹೆಚ್ಚು ಕಮ್ಮಿ ಆದರೆ ಅನ್ನಕ್ಕೋಸ್ಕರ ಒಂದು ವಿಡಿಯೋ ಏನೂ ಆಗಲ್ಲ. ಅದ್ರ ಪಾಪ ಅವನು ಕಾಲು ಕೈಯೆಲ್ಲ ಸಮಸ್ಯೆ ಆಗಿದೆ. ಕೂಡ ಧನ್ಯವಾದಗಳು. ಎಲ್ಲ ತುಂಬ ಹೆಲ್ಪ್ ಮಾಡಿದ್ದೀರಾ.